ಹೌದು. ಜೋಶಿಯವ್ರು ಏನಾಗವ್ರೆ, ಜೋಶಿಯವ್ರು ಏನಾಗವ್ರೆ, ಕೂಬಾ ಏನಾಗವ್ರೆ, ಶೋಭಾ ಏನಾಗವ್ರೆ, ಮಂತ್ರಿ ಆಗವ್ರು ತಾನೇ. ಯಾರೇ ಮಂತ್ರಿ ಆದರೂ ರಾಜ್ಯದ ಸರ್ಕಾರ ಅಟ್ಟೇ ಅಭಿವೃದ್ಧಿ ಮಾಡಬೇಕು, ರಾಜ್ಯ ಸರ್ಕಾರದ ಮೂಲಕನೇ ಮಾಡಬೇಕು. ಈಗ ನಾನು ಕೃಷಿ ಸಚಿವನಾಗಿದ್ದೀನಿ, ಅನೇಕ ಯೋಜನೆಗಳು ಡೈರೆಕ್ಟಾಗಿ ನಾವು ಮಾಡ್ತೀವಿ, ಇನ್ನೊಂದಷ್ಟು ಯೋಜನೆ ಕೇಂದ್ರ ಸರ್ಕಾರ ಪುರಸ್ಕೃತ ಇರುತ್ತೆ. ಸೊ ನಾನು 60 ಆಗ್ತೀನೋ ಅವ್ರು 60 ಆಗ್ತಿರೋ, ಕೇಂದ್ರದವ್ರು ಆಗ್ತಾರೋ ರಾಜ್ಯ ಆಗ್ತಾರೋ, ರಾಜ್ಯಕ್ಕೆ ಬರಬೇಕು, ರಾಜ್ಯದಿಂದ ನಾನು ಇಂಪ್ಲಿಮೆಂಟ್ ಮಾಡಬೇಕು. ನಾನು ಯಾಕೆ ಅವೆಲ್ಲ ಲಘುವಾಗಿ ಮಾತಾಡಲಿ, ಮತ್ತು ಹೇಳ್ತಾರಲ್ಲ ನಾನು ಬಂದು ಏನೋ ಮಾಡ್ತೀನಿ ಅಂತ, ಅದೆಲ್ಲ ಆಗದೇ ಇರೋ ಕೆಲಸ ಅಂತ ಹೇಳಿದೆ. ಪ್ರಹ್ಲಾದ್ ಜೋಶಿ ಈ ರಾಷ್ಟ್ರದಲ್ಲಿ ಕೇಂದ್ರ ಸರ್ಕಾರದಲ್ಲಿ 3ನೇ ಸ್ಥಾನ ಇರತಕ್ಕಂಥದ್ದು, ಒಂದು ಪ್ರಧಾನಮಂತ್ರಿಯವರಾದರೆ, 2 ಮೋದಿ ಅಮಿತ್ ಶಾ ಆದರೆ, 3ನೇವರು ಅವರು. ಅವರೇ ನೇರವಾಗಿ ಏನೂ ಮಾಡೋಕ್ಕಾಗಲ್ಲ ಅಂದಾಗ, ಇವರು ಕೃಷಿ ಸಚಿವರಲ್ಲ, ರಕ್ಷಣಾ ಸಚಿವರಲ್ಲ, ದೇಶದಲ್ಲಿ ಏನಾದ್ರೂ ಅವೆಲ್ಲ ಆಗದೇ ಇರತಕ್ಕಂಥದ್ದು. ಕೇಂದ್ರ ಸಚಿವರಾಗಿ SM ಕೃಷ್ಣ ಅವ್ರಿಗಿಂತ ಪ್ರಭಾವಿ ಸಚಿವರಾಗಲಿಕ್ಕಾಗತ್ತಾ? ಯಾರೇ ಆದ್ರೂ ರಾಜ್ಯ ಸರ್ಕಾರನೇ ಜಾರಿಗೆ ತರಬೇಕಾಗತ್ತೆ, ಅಭಿವೃದ್ಧಿನಲ್ಲಿ ಡೆವಲಪ್ಮೆಂಟ್ ಕೆಲಸ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಜವಾಬ್ದಾರಿ ಇರುತ್ತೆ. ಅದರಿಂದ ಅವರು ವೋಟ್ ಕೇಳಲಿಕ್ಕೆ ಏನಾರು ಒಂದು ಇದು ಮಾಡಲಿಕ್ಕೆ ಮಾಡ್ತಾರೆ, ಅದರಿಂದ ಅದನ್ನೆಲ್ಲ ಏನು ಜನ ಕೇಳೋಷ್ಟು ಏನು ಮುಗ್ದ್ರಲ್ಲ. ನಮಗಿಂತ ಬುದ್ಧಿವಂತರಿದ್ದಾರೆ. ಅದಕ್ಕೋಸ್ಕರನೇ ಈ ದೇಶದಲ್ಲಿ ಅದು ಯಾರೋ ಹೇಳಿದ್ರು ಸರ್ ಅವರು ಸೋಲೆ ನೋಡಿಲ್ವಂತೆ ಅಂತ. ಈ ದೇಶದಲ್ಲಿ ದೇವೇಗೌಡರು ಒಬ್ಬರೇ ಅಲ್ಲ, ಕುಮಾರಸ್ವಾಮಿ ಒಬ್ಬರೇ ಅಲ್ಲ, ಸಿದ್ದರಾಮಯ್ಯನವರು ಒಬ್ಬರೇ ಅಲ್ಲ, ಇಂದಿರಾ ಗಾಂಧಿಯವರು, ಯಾರ್ಯಾರು ಈ ದೇಶದ ಅಂಬೇಡ್ಕರ್ ಸೇದಾಗಿ ಸೋತಿದ್ದಾರೆ. ದೇವೇಗೌಡರು 96ರಲ್ಲಿ ಪ್ರಧಾನಿಯಾಗಿ 99 ಚುನಾವಣೆಯಲ್ಲಿ ಸೋಲನ್ನಪ್ಪಿ ಮತ್ತು ಕನಕಪುರದಲ್ಲಿ ಹೋಗಿದ್ದರು. ತೇಜಸ್ವಿನಿ ನಿಂತ್ಕೊಂಡಾಗ ತೇಜಸ್ವಿನಿ ಗೆದ್ದರು. ಮೊನ್ನೆ ತುಮಕೂರಲ್ಲಿ ನಿಂತ್ಕೊಂಡಾಗ ತುಮಕೂರಲ್ಲಿ ಸೋತರು. ಇದೇ ಕುಮಾರಸ್ವಾಮಿಯವರು ಚಿಕ್ಕಬಳ್ಳಾಪುರದಲ್ಲೂ MP ಸೋತರು, 700ರಲ್ಲಿ MLA ಸೋತರು. ಯಾರು ನನ್ನಾದಿಯಾಗಿ ಸೋಲು ಗೆಲುವು ಪ್ರಜಾಪ್ರಭುತ್ವದಲ್ಲಿ ಸರ್ವೇ ಸಾಮಾನ್ಯ, ಎಲ್ರಿಗೂ ಸೋಲು ಗೆಲುವು ಇದ್ದೇ ಇರುತ್ತೆ. ಅದರಿಂದ ಮಾತನಾಡ್ತಕ್ಕಂಥದ್ದು ಬೇರೆ. ಟೋಟಲಿ